ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಮಾರ್ಗಾನಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೇವಿಕುಂಟೆ ಗ್ರಾಮಕ್ಕೆ ಸುಮಾರು 20 ದಶಕಗಳ ಮೇಲ್ಪಟ್ಟು ಸುವ್ಯವಸ್ಥಿತವಾದ ರಸ್ತೆ ಇಲ್ಲದೆ ಜನರು ನರಕಯಾತನೆಯನ್ನು ಅನುಭವಿಸುತ್ತಿದ್ದಾರೆ. ಮಾರ್ಗಾನಕುಂಟೆ ಪಂಚಾಯಿತಿಯಿಂದ ದೇವಿಕುಂಟೆಗೆ ಸಂಪರ್ಕಿಸುವಂತಹ 9 ಕಿಲೋಮೀಟರ್ ರಸ್ತೆ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಪಟ್ಟಂತ ಒಂದು ರಸ್ತೆ ಆಗಿದ್ದು, ಮಾಜಿ ಶಾಸಕರಾದ ಜಿ.ವಿ. ಶ್ರೀರಾಮ್ ರೆಡ್ಡಿ ಅವರ ಆಡಳಿತಾವಧಿಯಲ್ಲಿ 20 ವರ್ಷಗಳ ಹಿಂದೆ ರಸ್ತೆ ವ್ಯವಸ್ಥೆಯನ್ನು ಮಾಡಿದ್ರು. ತದನಂತರ ಬಂದಂತಹ ರಾಜಕಾರಣಿಗಳು ಆ ಗ್ರಾಮದ ಕಡೆ ತಿರುಗಿ ನೋಡುತ್ತಿಲ್ಲ. ಆ ರಸ್ತೆಯಲ್ಲಿ ಪ್ರತಿನಿತ್ಯ ಸಂಚರಿಸುವಂತಹ ಶಾಲಾ ಕಾಲೇಜು ಮಕ್ಕಳು, ಅಲ್ಲಿನ ಗ್ರಾಮಸ್ಥರು, ಆ ರಸ್ತೆಯಲ್ಲಿ ಸಂಚಾರ ಮಾಡುವಂತಹ ಸಾರ್ವಜನಿಕರು, ಮಹಿಳೆಯರು, ವಯೋವೃದ್ಧ ಆಂಬುಲೆನ್ಸ್ ಬರದೆ ತುಂಬಾ ಸಮಸ್ಯೆಯನ್ನು ಅನುಭವಿಸುತ್ತಿದ್ದಾರೆ. ಮಾನ್ಯ ಶಾಸಕರಾದಂತಹ ಎಸ್.ಎನ್. ಸುಬ್ಬಾರೆಡ್ಡಿ ಅವರು 2013ರಿಂದ 3 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ದೇವಿಕುಂಟೆ ರಸ್ತೆ ಕಡೆ ತಿರುಗಿ ನೋಡದೇ ಇರುವಂತಹ ಶಾಸಕರು ದೇವಿಕುಂಟೆಯ ರಸ್ತೆ ಮೇಲೆ ರಾಜಕಾರಣ ಮಾಡುವುದಕ್ಕೆ ಹೊರಟಿದ್ದಾರೆ. ಸಾಕಷ್ಟು ಬಾರಿ ಗ್ರಾಮದ ಹಿರಿಯರು ಮಾನ್ಯ ಶಾಸಕರಿಗೆ ಅನೇಕ ಕಾರ್ಯಕ್ರಮಗಳು, ವೇದಿಕೆಗಳಲ್ಲಿ ರಸ್ತೆ ಬಗ್ಗೆ ಮನವಿ ಮಾಡಿಕೊಂಡಿದ್ದರು. ಹಾಗೂ ಇತ್ತೀಚೆಗೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಗ್ರಾಮಸ್ಥರು ಸ್ವಯಂ ಪ್ರೇರಿತವಾಗಿ ಪಕ್ಷಾತೀತವಾಗಿ ಚುನಾವಣಾ ಮುಷ್ಕರವನ್ನು ಸಹ ಮಾಡಿದರು. ಅಲ್ಲಿಗೆ ಆಗಮಿಸಿರುವಂತಹ DHO, ತಹಸೀಲ್ದಾರ್ ಸಾಹೇಬರು, EO ಸಾಹೇಬರು ಎಲ್ಲ ಅಧಿಕಾರಿಗಳ ಒಂದು ಒತ್ತಡವನ್ನು ಮಣಿದು ಎಲ್ಲ ಯುವಜನರು ಚುನಾವಣಾ ಮುಷ್ಕರವನ್ನು ಹಿಂತೆಗೆದುಕೊಂಡು ಮತದಾನ ಮಾಡಿದರು. ಆದರೆ ಅಂದು ಆಶ್ವಾಸನೆ ಕೊಟ್ಟಂತಹ ಅಧಿಕಾರಿಗಳು ಅವರ ಆಶ್ವಾಸನೆಯನ್ನು ನಿಲ್ಲಿಸಿಕೊಳ್ಳಿಲ್ಲ. ಈ ಸಮಸ್ಯೆಯನ್ನು ಕುರಿತು ಮಾನ್ಯ ಲೋಕೋಪಯೋಗಿ ಇಲಾಖೆ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರನ್ನು ಸಹ ಭೇಟಿ ಮಾಡಿ ಅವರಿಗೆ 3 ಬಾರಿ ರಸ್ತೆ ಸಮಸ್ಯೆಯನ್ನು ಕುರಿತು ನಾವು ಅವರಿಗೆ ಒಂದು ಪತ್ರವನ್ನು ಕೊಟ್ಟಿದ್ದು. ಆದರೆ ಇಲ್ಲಿವರೆಗೂ ಆ ಗ್ರಾಮಕ್ಕೆ ರಸ್ತೆ ವ್ಯವಸ್ಥೆ ಆಗಿಲ್ಲ. ಕೆಸರು ಮೈದಿಂದ ಕೂಡಿರುವಂತಹ ರಸ್ತೆ ಆಗಿದೆ, ಗುಣಿಗಳು ಬಿದ್ದಿದೆ, ಪ್ರತಿನಿತ್ಯ ಬಸ್ಸು ಕೆಟ್ಟೋಗಿ ನಿಂತುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಾಲಾ ಕಾಲೇಜಿಗೆ ಹೋಗುವ ಮಕ್ಕಳಿಗೆ ತುಂಬಾ ಸಮಸ್ಯೆಯನ್ನು ಅನುಭವಿಸುತ್ತಿದ್ದಾರೆ. ಹೀಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ದೇವಿಕುಂಟೆ, ಪಿಚ್ಚರವಾರಪಲ್ಲಿ, ಜೋಗಿರೆಡ್ಡಿಪಲ್ಲಿ ಗ್ರಾಮದ ಎಲ್ಲಾ ಸಾರ್ವಜನಿಕರು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡುವುದಕ್ಕೆ ಸಿದ್ಧರಾಗಿದ್ದಾರೆ. ಈಗಲಾದರೂ ಸಂಬಂಧಪಟ್ಟಂತಹ ಲೋಕೋಪಯೋಗಿ ಇಲಾಖೆ, ಮಾನ್ಯ ಶಾಸಕರು, ಸಂಸದರು, ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರ ಗಮನ ಹರಿಸಿ ದೇವಿಕುಂಟೆಗೆ ಸುಸಜ್ಜಿತವಾದಂತಹ ರಸ್ತೆ ವ್ಯವಸ್ಥೆಯನ್ನು ಮಾಡಬೇಕೆಂದು ಫ್ರೀಡಂ ಟಿವಿ ಮೂಲಕ ಆಗ್ರಹ ಮಾಡುತ್ತೇವೆ. ಧನ್ಯವಾದ.